ಮಹಾದೇವಾಂ ಮಹಾದೇವಾಂ ಶ್ರೀ ವೀರಭದ್ರಾಂ ಶ್ರೀ ಸೂರ ಮುಂದಿ ಬಸವೇಶ್ವರಾಂ ಶ್ರೀಮತ್ತು ಸಜ್ಜನ ಶುದ್ಧ ಶಿವಾಚಾರ್ಯ ಸಂಪನ್ನರಾದಂತ ಸರ್ವ ಸದ್ಭಕ್ತ ಶರಣ ಮತ್ತು ಶರಣೀಯರಲ್ಲ ಚಿತ್ತ ಬಿಟ್ಟು ಕೇಳಿ ಶ್ರಾವಣ ಶುದ್ಧ ಮಾಸದಲ್ಲಿ ನಾಗರ ಪಂಚಮಿ ಎಂಬುವ ಹಬ್ಬವನ್ನು ಆಚರಿಸುವರು. ನಾಗರ ಪಂಚಮಿ ಎಂಬುವ ಹಬ್ಬ ಹಿಂದೆ ಒಂದಾನು ಒಂದು ಕಾಲದಲ್ಲಿ ಈ ಹಬ್ಬಕ್ಕೆ ಏನೆಂದು ನಾಮಕರಣ ಮಾಡಿದ್ದರು? ಹಿಂದೆ ಒಂದಾನು ಒಂದು ಕಾಲದಲ್ಲಿ ನಾಗರ ಪಂಚಮಿ ಹಬ್ಬ ಎಂಬುದಕ್ಕೆ ಗರುಡ ಪಂಚಮಿ ಎಂಬ ಹಬ್ಬವನ್ನು ಆಚರಿಸುತ್ತಿದ್ದರು. ಗರುಡ ಪಂಚಮಿ ಎಂಬುವ ಹಬ್ಬ ಮಾಡುತ್ತಿದ್ದರು. ಗರುಡ ಪಂಚಮಿ ಎಂಬುವ ಹಬ್ಬ ಹೋಗಿ ನಾಗರ ಪಂಚಮಿ ಎಂಬ ಹಬ್ಬ ಬರುವುದಕ್ಕೆ ಇದಕ್ಕೆ ಮೂಲ ಕಾರಣವು ಯಾರು? ನಾವು ಮತ್ತು ನೀವೆಲ್ಲರೂ ನಾಗರ ಪಂಚಮಿ ಎಂಬ ಹಬ್ಬವನ್ನು ಆಚರಿಸುವುದಕ್ಕೆ ಕಾರಣ ಕರ್ತರು ಯಾರು? ಅದು ಯಾರಂತಂದರೆ ಬ್ರಹ್ಮ ಸತ್ತನ ಮಗಳಾದಂತ ಉಪಮಂಜಿಯು ಬ್ರಹ್ಮ ದತ್ತನ ಮಗಳಾದಂತ ಉಕುಮಂಜಿಯು ಹಿಂದೆ ಒಂದಾನು ಒಂದು ಕಾಲದಲ್ಲಿ ಗರುಡ ಪಂಚಮಿ ಎಂಬ ಹಬ್ಬವನ್ನು ಆಚರಿಸುತ್ತಿದ್ದಳು. ಗರುಡ ಪಂಚಮಿ ಎಂಬ ಹಬ್ಬವನ್ನು ವ್ರತವನ್ನೇ ಮಾಡುತ್ತಿದ್ದಳು. ಹೀಗೆ ಮಾಡಬೇಕಾದರೆ ಗರುಡ ಪಂಚಮಿ ಎಂಬ ಹಬ್ಬಕ್ಕೆ ಬಗೆ ಬಗೆ ಪುಷ್ಪಗಳು ಬೇಕಾಗಿದ್ದವು, ಪತ್ರಿಗಳು ಬೇಕಾಗಿದ್ದವು, ಪೂಜೆಗೆ ಕೇದಿಗೆಯು ಬೇಕಾಗಿತ್ತು. ಹೀಗಿರಬೇಕಾದರೆ ಬ್ರಹ್ಮದತ್ತನ ಮಗಳಾದಂತ ಉಪವಂಜಿಯು ಅಣ್ಣನಾದಂತ ಚಂದ್ರದೇವನನ್ನು ಕರೆದಳು. ಅಣ್ಣಯ್ಯ, ಈ ದಿವಸ ನಾನು ಗರುಡ ಪಂಚಮಿ ಎಂಬ ಹಬ್ಬವನ್ನು ಆಚರಿಸಬೇಕಾಗಿದೆ, ಪೂಜೆ ಮಾಡಬೇಕಾಗಿದೆ, ಅದಕ್ಕಾಗಿ ನೀರು ಸಾರಿಗೆ ಹೋಗಿ ಬಗೆ ಬಗೆಯ ಹೂವುಗಳನ್ನು ತರಬೇಕು, ಪತ್ರಿಗಳನ್ನು ತರಬೇಕು, ಮಾಡಬೇಕಾದರೆ ಕೇದಿಗೆಯನ್ನು ಕೊಯ್ದು ತರಬೇಕೆಂದು ಹೇಳಿದಳು. ನೀನು ಹೋಗಬೇಕಾದರೆ ಒಬ್ಬನೇ ಹೋಗಬೇಕು, ನಿನ್ನ ಸಂಗಡನೆ ಸಜಿಮಣಿಯರನ್ನು ಕರೆದುಕೊಂಡು ಹೋಗೆಂದು ಹೇಳಿದಳು. ಅದೇ ಮಾತಿನಂತೆ ಚಂದ್ರದೇವನ್ ಶಕಿಮಣಿಯರನ್ನು ಕರೆದುಕೊಂಡು ಸಾರಿಗೆ ಹೋದನು. ಅಲ್ಲಿ ಬಗೆ ಬಗೆಯ ಬೆಳೆದಂತ ಪುಷ್ಪಗಳನ್ನೆಲ್ಲ ಹರಿದನು, ನಾನಾ ಬಗೆಯ ಪತ್ರಿಗಳನ್ನೆಲ್ಲ ಬೆಳೆದನು, ಪತ್ರಿಯ ದಳವನ್ನೇ ಕಿತ್ತಿದನು. ಬೇಕಾಗಿರುವ ಒಂದೇ ಒಂದು ವಸ್ತು ಅಂದರೆ ಅದು ಕೇದಿಗೆ. ಕೇದಿಗೆ ಎಂಬ ಒಂದು ವಸ್ತು ಸಿಕ್ಕರೆ ನಾವು ಸರಳವಾಗಿ ಪೂಜೆ ಮಾಡಬಹುದು ಎಂದು ಚಂದ್ರದೇವರು ಒಂದು ಹುಟ್ಟಿನ ಮುಂದೆ ಕಾಡೆಲ್ಲ ಹುಡುಕಿದರು ಸಿಗಲಿಲ್ಲ ಕೇದಿಗೆ.
ಯೋಚಿಸುತ್ತಿರಬೇಕಾದರೆ ಒಂದು ಉತ್ತಿನ ಹಿಂದೆ ಬೇದಿಗೆಯೂ ಬೆಳೆದಿತ್ತು. ಉತ್ತಿನ ಹಿಂದೆ ಬೆಳೆದಂತ ಖೇದಿಗೆಯನ್ನು ಕೊಯ್ಯುವುದಕ್ಕೆ ಹೋದಾಗ ಆ ಉತ್ತಿನಿಂದ ನಾಗರ ಒಂದೇ ಎದ್ದು ಚಂದ್ರದೇವನನ್ನು ಕಟ್ಟಿ ತಾಯಿ ಚಂದ್ರದೇವನು ಕೇದಿಗೆಯನ್ನು ಕೊಯ್ಯುವುದಕ್ಕೆ ಹೋದಾಗ ನಾಗರ ಸರ್ಪವೊಂದು ಬಂದು ನಿಮ್ಮಣ್ಣನನ್ನು ಕಚ್ಚಿ ಸಾಯಿಸಿರುವುದಮ್ಮ ಎಂದು ಹೇಳಿದಾಗ ಕುಬಂಜಿಯು ಅಣ್ಣ ಸತ್ತು ಹೋದನೆಂದು ಎದೆ ಒಡೆಯಲಿಲ್ಲ. ಅಣ್ಣ ಬದುಕಿಲ್ಲವೆಂದು ಕಣ್ಣೀರು ಹಾಕಲಿಲ್ಲ, ದುಃಖವೂ ಪಡಲಿಲ್ಲ. ಧೈರ್ಯ ತೆಗೆದುಕೊಂಡು ಸೊತ್ತು ಬಿದ್ದಿರುವ ಜಾಗದಲ್ಲಿ ನಮ್ಮ ಅಣ್ಣನನ್ನು ಬದುಕಿಸಬೇಕೆಂದು ಶಕಿಮಣಿಯರಿಗೆ ಹೇಳಿದಳು. ನಾಗದೇವನನ್ನು ನಾವು ಪೂಜೆ ಮಾಡಬೇಕು. ನಾಗದೇವನನ್ನು ಪೂಜೆ ಮಾಡಿ ಸತ್ತು ಹೋದ ನನ್ನ ಅಣ್ಣನನ್ನು ಬದುಕಿಸಬೇಕೆಂದು ಕುಬಂಜಿಯು ಸತಿಮಣಿಯರಿಗೆ ಹೇಳಿದಳು. ದೇವನಿಗೆ ಬೇಕಾದಂತ ಪೂಜೆ ಸಾಮಗ್ರಿಗಳು ಗೋಮಾತೆಯ ಅಮೃತವಷ್ಟೇ ಶುದ್ಧವಾಗಿರುವ ಹಾಲನ್ನು ನೀವು ಹಿಂಡಿ ತರಬೇಕೆಂದು ಹೇಳಿದಳು. ಅದೇ ಮಾತ್ರ ಪೂಜೆ ಸಾಮಗ್ರಿಗಳನ್ನೆಲ್ಲ ರೆಡಿ ಮಾಡಿಕೊಂಡು ಸಕಲ ದೇವಾನು ದೇವತೆಗಳನ್ನೆಲ್ಲ ಒತ್ತು ತಿರುಗುವಂತ ಗೋಮಾತೆಯ ಅಮೃತ ಶುದ್ಧ ಹಾಲನ್ನೇ ಹಿಂಡಿಕೊಂಡು ಅಣ್ಣನು ಸೊತ್ತು ಬಿಟ್ಟಂತ ಜಾಗಕ್ಕೆ ಹೋದರು. ಅಣ್ಣನ ಜಾಗದಲ್ಲಿ ಹುಟ್ಟು ಬೆಳೆದಿರುವುದನ್ನು ಕೊಂಡು ಆ ಹುಟ್ಟಿಗೆ ಭಕ್ತಿಯಿಂದ ಪೂಜೆಯನ್ನು ಸಲ್ಲಿಸಿದರು, ನೈವೇದ್ಯ ಮಾಡಿದರು, ಕಣ್ಣೀರು ಕಣ್ಣೀರು ಎರೆದರು. ಅಮೃತದಷ್ಟೇ ಶುದ್ಧವಾಗಿರುವಂತ ಗೋಮಾತೆಯ ಹಾಲನ್ನೇ ಎರೆದರು. ಇಷ್ಟೆಲ್ಲ ನೈವೇದ್ಯ ಮಾಡಿರಬೇಕಾದರೆ ಆ ನೈವೇದ್ಯವು ಹುಟ್ಟಿನ ಮಣ್ಣಲ್ಲಿ ಬೆರೆತು ಹೋಗಿರುವುದು
ಭಗವಂತ ಅಣ್ಣನ ದೇಹಕ್ಕೆ ಸ್ಪರ್ಶ ಮಾಡಿದಾಗ ಸ್ವತ್ತ ಹೋದಂತ ಅಣ್ಣ ಎತ್ತು ಕುಳಿತುಕೊಂಡ. ಅಂದಿಗೆ ಉಕ್ಕು ಬಂಜಿಯು ನಾವು ಗರುಡ ಪೂಜೆಯನ್ನು ಮಾಡುವುದು ಬಿಡಬೇಕು. ಇನ್ನು ಮುಂದೆ ಭೂಲೋಕದಲ್ಲಿ ನಾಗರ ಪಂಚಮಿ ಎಂಬ ಹಬ್ಬವನ್ನು ಸ್ಥಿರಪಡಿಸಿ ಬರಬೇಕು. ಶ್ರಾವಣ ಸುಕ್ತ ಮಾಸದಲ್ಲಿ ಇದು ಅಣ್ಣ ತಂಗಿಯರ ಹಬ್ಬವಾಗಿರಬೇಕು ಎಂದು ಅಂದೇ ಅಣ್ಣ ತಂಗಿಯರು ಅಂದಿನಿಂದ ಇಂದಿನವರೆಗೆ ಶ್ರಾವಣ ಶುದ್ಧ ಮಾಸದಲ್ಲಿ ಗಂಡನ ಮನೆಗೆ ಹೋದಂತ ತಂಗಿಯನ್ನು ಕರೆತಂದು ಹುಟ್ಟಿಗೆ ಹಾಲು ಎರೆದು ಬರುವಯ್ಯ ಅಂದಿಗೆ ಗರುಡ ಪಂಚಮಿ ಎಂಬ ಹಬ್ಬವು ಹೋಗಿ ನಾಗರ ಪಂಚಮಿ ಎಂಬ ಹಬ್ಬವು ಭೂಲೋಕದಲ್ಲಿ ಸ್ಥಿರವಾಗಿತ್ತು ನೋಡು ದೇವ. ಭದ್ರಕಾಳಿಯ ಮನೋಹರ ಶಿವನ ಮೋಹದ ಕುಮಾರ ಮರ